ಈ ಸ್ವಾಮಿಯನ್ನು ಮುಚ್ಚುಕುಂದ ಮಹರ್ಷಿಗಳಿಂದ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು, ವಿಠಲ ನಾರಾಯಣ ಸ್ವಾಮಿ ಅಂತ ಕರೀತಾರೆ. ದ್ವಾಪರ ಯುಗದಲ್ಲಿ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು. ಪ್ರತಿ ಹುಣ್ಣಿಮೆಯ ದಿನ ಸ್ವಾಮಿಗೆ ಬೆಳಿಗ್ಗೆ 8 ಗಂಟೆಗೆ ಪಂಚಾಮೃತ ಅಭಿಷೇಕ, 10 ಗಂಟೆಗೆ ವಿಶೇಷವಾಗಿ ಸತ್ಯನಾರಾಯಣ ಪೂಜೆ, ಮತ್ತು ಸಾಯಂಕಾಲ 6 ಗಂಟೆಗೆ ದೀಪಾರಾಧನೆ, ವೇದ ಪಾರಾಯಣ, ನಾದಸ್ವರ ಕಚೇರಿ, ಹಾಗೂ ಸಾಯಂಕಾಲ ಸುಮಾರು 7:30 ದೇವಸ್ಥಾನದ ಮುಂದೆ ರಾಜಬೀದಿಯಲ್ಲಿ ಗರುಡ ವಾಹನ ಉತ್ಸವವಾಗಿ ಪ್ರಾಕಾರಿಸುವ ಮತ್ತು ಗರುಡ ವಾಹನ ಉತ್ಸವವನ್ನು ವಿಶೇಷವಾಗಿ ಪ್ರತಿ ತಿಂಗಳು ನಡೆಸಲ್ಪಡುತ್ತದೆ. ಸಕಾಲಕ್ಕೆ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಸೌಮ್ಯವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇವೆ. ಈ ನಮ್ಮ ಮುಳುವಾಗಲಿನಲ್ಲಿ ಈ ಶ್ರೀ ಪ್ರಸನ್ನ ವಿಠಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ನಾವು ಗರುಡೋತ್ಸವ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉತ್ಸವ ಪ್ರಕಾರ ನಾವು ಪದೇ ಪದೇ ಪ್ರತಿ ವರ್ಷವೂ ಹೀಗೆ ನಡೆಸ್ಕೊಂಡು ಹೋಗ್ತಾ ದೇವರ ಕಾರ್ಯಕ್ರಮ ಮುಂದೆ ಸುಗಮವಾಗಿ ನಡೆಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಆ ದೇವ್ರ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಗರುಡೋತ್ಸವ ಅನ್ನೋದು ತುಂಬ ವಿಶೇಷವಾದ ಉತ್ಸವ, ಇನ್ನು ತಿರುಪತಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ಥರ ನಮ್ಮ ಮುಳುಬಾಗಿಲಲ್ಲಿ ವಿಠಲನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ನಡ್ಸ್ಕೊಂಡ್ಬರ್ತಾ ಇದ್ದಾರೆ. ನಮಗೂ ಅದನ್ನು ಮಾಡಬೇಕು ಅಂತ ತುಂಬ ಆಸೆ ಆಗಿತ್ತು. ಸೊ ಆದ್ದರಿಂದ ಈ ವರ್ಷದಲ್ಲಿ ಮೊದಲನೇ ಹುಣ್ಣಿಮೆಯಂದು ವಿಶೇಷ ನಡೆಯುತ್ತೆ ಅಂದ್ಬಿಟ್ಟು ನಾವು ಅದನ್ನು ಕರೆಸಿ ಪೂಜೆ ಎಲ್ಲ ಮಾಡ್ತಿದ್ದೀವಿ. ಇದೇ ತರಹ ಎಲ್ಲ ಜನಗಳಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ಕಡೆಯಿಂದ ಒಳ್ಳೆಯದು ಕೇಳ್ಕೊತಾ ಇದ್ದೀವಿ. ಈ ದೇವಾಲಯವು ಸುಮಾರು ವಿಜಯನಗರ ಕಾಲದ ಶ್ರೀಕೃಷ್ಣ ದೇವರಾಯರಿಂದ ನಿರ್ಮಿಸಲ್ಪಟ್ಟ ದೇವಾಲಯವಾಗಿರುತ್ತದೆ. ಪುರಾಣ ಪ್ರಸಿದ್ಧ ದೇವಾಲಯ. ಆದ್ದರಿಂದ ಈ ದೇವರನ್ನು ಇದು ಮಾಡಿದ್ರೆ ತುಂಬ ತುಂಬ ಅನುಕೂಲಗಳಾಗತ್ತೆ. ಅದರಿಂದ ನಾವು ಕೂಡ ಇದು ಮಾಡಿ ಫಸ್ಟ್ ಟೈಮ್ ನಾವು ಈ ಉತ್ಸವ ಗರುಡೋತ್ಸವವನ್ನು ಇಲ್ಲಿ ಇದು ಮಾಡಿದ್ದೀವಿ. ನೀವು ತಪ್ಪದೇ ಎಲ್ಲರೂ ಇದು ಮಾಡಿ ದೇವರ ಕೃಪೆ ಪಾತ್ರರಾಗಬೇಕಂತೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಮುಂದೆ ಈ ಥರ ಇಂಥ ದೇವಾಲಯಗಳು ಪುರಾತನ ಪ್ರಸಿದ್ಧವಾದ ದೇವಾಲಯಗಳಿಗೆ ನಾವು ಇದು ಮಾಡಿದ್ರೆ ತುಂಬ ನಮಗೂ ನಮ್ಮ ವಂಶಕ್ಕೂ ಆದರೆ ನಮ್ಮ ಇವರಿಗೂ ಎಲ್ಲ ಶ್ರೇಯಸ್ಕರ ಆಗತ್ತೆ ಅಂತೇಳ್ಬಿಟ್ಟು ನಂಬುತ್ತಾ ನಾವು ಒಂದು ಎರಡು ಮಾತಿನ ಅವಕಾಶ ಕೊಡುಗೆ ಇದು ನಮ್ಮ ನಾವು ಪ್ರಥಮ ಬಾರಿಗೆ ಮಂಜುನಾಥ ಕಾಲೋನಿಯಲ್ಲಿ ಗರುಡೋತ್ಸವವನ್ನು ನೆರವೇರಿಸಿದ್ದಂಥ ಶ್ರೀ ಕೊನಪ್ಪ ಹಾಗೂ ಅವರ ಕುಟುಂಬಸ್ಥರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಹೇಳಿದೆ. ಎಲ್ಲರಿಗೂ ದೇವರು ಆರೋಗ್ಯವನ್ನು ಕಾಪಾಡ್ಕೊಂಡು ಬರಲಿ ಅಂತ ನಾವು ಕೋರುತ್ತಿದ್ದೇವೆ. ಎಲ್ಲ ದೇವರ ಕೃಪೆಗೆ ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ಈ ಒಂದು ಮಂಜುನಾಥ ಲೇಔಟ್ಗೆ ಈ ಭಗವಂತನ ತರಿಸಿದ್ದಕ್ಕೆ ಕೋನಪ್ಪನವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ಧನ್ಯವಾದಗಳು.